ಮಾನ್ಸೂನ್ ಗಾಳಿ ತಣ್ಣಗೆ ಬೀಸ್ತಾ ಇದೆ, ತಣ್ಣಗೆ ಮತ್ತು ಹಿತವಾಗಿ. ಇನ್ನೂ ಮಳೆ ಬರಬೇಕು. ತಮಿಳ್ನಾಡು ಮಳೆಯಿಂದ ಸ್ವಲ್ಪ ನಾಚಿಕೊಂಡಿದೆ ಅನಿಸುತ್ತೆ. ಇಲ್ಲಿನ ಬೇಸಿಗೆಯಲ್ಲಿ ನಿಮ್ಮಲ್ಲಿ ಯಾರೆಲ್ಲ ಅನುಭವಿಸಿದ್ದೀರೋ ಅವರಿಗೆ ಮಾನ್ಸೂನ್ ತಂಗಾಳಿಯ ಆಶೀರ್ವಾದದ ಮಹತ್ವ ಅರ್ಥವಾಗುತ್ತೆ. ನಾವಿದನ್ನು ಅರ್ಥ ಮಾಡ್ಕೋಬೇಕು. ಭೂಮಿಯ ಮೇಲಿರೋ ನೀರಿನ ಪ್ರಮಾಣ ಯಾವಾಗಲೂ ಅಷ್ಟೇ ಇದೆ. ವಿಚಾರ ಏನಂದರೆ, ಯಾರು ಅದನ್ನು ಹೊಂದಿರ್ತಾರೆ? ಕೆಲವು ಸಲ ಇಲ್ಲಿದೆ, ಕೆಲವು ಸಲ ಅಲ್ಲಿದೆ, ಮತ್ತು ಕೆಲವು ಸಲ ಮತ್ತೆಲ್ಲೋ ಇರುತ್ತೆ. ನೀವಿದನ್ನು ತಿಳ್ಕೋಬೇಕಷ್ಟೆ. ಅದನ್ನು ಇಲ್ಲಿ ತರಲಿಕ್ಕೆ ನಾವೇನು ಮಾಡಬೇಕು? ಆದರೆ ಈ ರೀತಿ ಯಾವತ್ತೂ ಆಗಿಲ್ಲ. ಜನ ಯೋಚಿಸ್ತಾರೆ ನೀರೆಲ್ಲೋ ಹೋಗಿದೆ ಅಂತ. ಅದೆಲ್ಲೋ ಹೋಗಿಲ್ಲ, ಅದು ಇಲ್ಲೇ ಇದೆ. ಆದರೆ ನಮಗೆ ಸಿಗದೇ ಇರಬಹುದು, ಅದೊಂದೇ ಸಮಸ್ಯೆ. ಅನುಗ್ರಹನೂ ಹೀಗೆ, ಅದು ಮಳೆನ ಆಕರ್ಷಿಸೋ ತರಹ. ಅದೇ ತರಹ ಅನುಗ್ರಹ ಯಾವಾಗಲೂ ಇರುತ್ತೆ, ಹೇರಳವಾಗಿ ಇರುತ್ತೆ. ಪ್ರಶ್ನೆ ಇರೋದಿಷ್ಟೇ, ನನಗದು ದೊರೆಯುತ್ತೋ ಇಲ್ವೋ, ಅದೊಂದೇ ಪ್ರಶ್ನೆ. ಮಳೆ ಮೋಡಗಳಿಗೆ ಯಾವುದೇ ವಿವೇಚನೆ ಇಲ್ಲ. ಅವು ತಮ್ಮ ಭಾರನ ಇಳಿಸೋದಕ್ಕೆ ತಯಾರಿರುತ್ತವೆ. ಎಲ್ಲಾದರೂ ಅವು ಮಳೆ ಸುರಿಸೋಕ್ಕೆ ಕಾಯ್ತಿರುತ್ತವೆ ಆದಷ್ಟು ಬೇಗ. ಆದರೆ ನೀವಿಲ್ಲಿ ಕೂತ್ಕೊಂಡು ನೋಡಬೇಕು, ಅವಿಲ್ಲೇ ಮಳೆ ಸುರಿಸ್ತೀವ್ಯೋ ಅಥವಾ ಬೇರೆ ಕಡೆನೋ. ಇದರರ್ಥ ನಾವೇನೋ ತಪ್ಪು ಮಾಡ್ತಾ ಇದ್ದೀವಿ. ಇದರ ಅರ್ಥ ಏನಂದರೆ, ನಮಗೆ ಮಳೆನ ಆಕರ್ಷಿಸೋದು ಗೊತ್ತಿಲ್ಲ. ಯಾಕಂದರೆ ನಾವು ಸ್ವಲ್ಪ ಇಂಗ್ಲೀಷ್ ಕಲ್ತಿದ್ದೀವಿ ಮತ್ತು ಹಾಡು ಹೇಳ್ತೀವಿ, ರೈನ್ ರೈನ್ ಗೋ ಅವೇ. ಒಂದು ಸಲ ಹೀಗಾಯಿತು, ಇದು ನಿಜವಾಗ್ಲೂ ನಡೀತು, ಮತ್ತಿದು ವಾಸ್ತವ. ಜಪನೀರು, ಜಪನೀರು ಯಾರಾದರೂ ಇದ್ದೀರಾ? ಇಲ್ಲ, ಬರೀ ಚೀನಿಯರು. ಜಪನೀಯರು ಇಲ್ವಾ? ಅಮೆರಿಕನ್ರು ಮತ್ತು ಬ್ರಿಟಿಷರಿಗಿಂತ ಜಪಾನಿಯರು ಕೊಬ್ಬಿನ ಆಹಾರ ಬಹಳ ಕಡಿಮೆ ತಿಂತಾರೆ. ಇದರಿಂದ ಜಪಾನ್ನಲ್ಲಿ ಹೃದಯದ ಕಾಯಿಲೆ ಪ್ರಮಾಣ ಬಹಳ ಕಡಿಮೆ ಅಂತ ಜನ ನಂಬುತ್ತಾರೆ. ಜಪಾನ್ನಲ್ಲಿ ಹೃದಯ ಸ್ತಂಭನ ಮತ್ತು ಹೃದಯ ಆಘಾತದಿಂದ ಕಡಿಮೆ ಜನ ಸಾಯ್ತಾರೆ, ಬ್ರಿಟನ್ ಮತ್ತು ಅಮೆರಿಕಕ್ಕಿಂತ ಕಡಿಮೆ. ಆದರೆ ಫ್ರೆಂಚ್ ಜನ ಜಾಸ್ತಿ ಕೊಬ್ಬು ತಿಂತಾರೆ. ಆದರೂ ಕೂಡ ಬ್ರಿಟಿಷರಿಗೂ ಮತ್ತು ಅಮೆರಿಕನ್ರಿಗೆ ಹೋಲಿಸಿದರೆ ಫ್ರೆಂಚ್ ಜನರಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಕಮ್ಮಿ. ಜಪಾನ್ ಜನ ಅಷ್ಟು ವೈನ್ ಕುಡಿಯಲ್ಲ, ಹಾಗಾಗಿ ಅವರಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಕಡಿಮೆ. ಆದರೆ ಇಟಲಿ ಜನ ಕೇವಲ ವೈನ್ ಕುಡಿತಾರೆ, ಅವರಿಗೂ ಹೃದಯದ ಕಾಯಿಲೆ ಕಮ್ಮಿ ಇಂಗ್ಲಿಷ್ ಮತ್ತು ಅಮೆರಿಕನ್ ಜನರಿಗೆ ಹೋಲಿಸಿದರೆ. ಹಾಗಾಗಿ ಇದರಿಂದ ತಿಳಿಯೋದೇನೆಂದರೆ, ಈ ಇಂಗ್ಲೀಷ್ ಭಾಷೆನೇ ಸಮಸ್ಯೆ. ಇಂಗ್ಲೀಷ್ ಮಾತಾಡೋದೇ ಸಮಸ್ಯೆ ಆಗಿದೆ. ಈ ಸಮಸ್ಯೆ ಎಲ್ಲ ಕಡೆ ಇದೆ. ನಾವು ಒಂದು ಪ್ರದೇಶದಲ್ಲಿ ಆಗೋದನ್ನು ಮತ್ತೊಂದು ಪ್ರದೇಶದಲ್ಲೂ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಬರೀ ಭೌಗೋಳಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಅಲ್ಲದೆ ವ್ಯಕ್ತಿಯಿಂದ ವ್ಯಕ್ತಿಗೆ ಕೂಡ. ಒಬ್ಬ ವ್ಯಕ್ತಿಯಲ್ಲಿ ಕೆಲಸ ಮಾಡೋದು ಮತ್ತೊಬ್ಬ ವ್ಯಕ್ತಿಯಲ್ಲೂ ಅದೇ ಕೆಲಸ ಮಾಡೋ ಪ್ರಯತ್ನ ಮಾಡ್ತೀವಿ, ಮತ್ತು ಆ ವ್ಯಕ್ತಿನ ಸಂಪೂರ್ಣವಾಗಿ ನಾಶ ಮಾಡ್ತೀವಿ. ದುರದೃಷ್ಟವಶಾತ್ ಇದಕ್ಕೆ ಶಿಕ್ಷಣ ಅಂತಾರೆ. ಸಾಮೂಹಿಕವಾಗಿ ಜನರನ್ನು ಉತ್ಪಾದಿಸೋದು,
ಭೂಮಿ ಮೇಲೆ ನಾವಿಷ್ಟು ದೊಡ್ಡ ಪ್ರಮಾಣದ ಜನಸಮೂಹ ಇದ್ರೂ 7 ಬಿಲಿಯನ್ಗಿಂತ ಹೆಚ್ಚು ಜನ ಇದ್ರೂ ನಿಮ್ಮನ್ನ ವೈಯಕ್ತಿಕವಾಗಿ ಸೃಷ್ಟಿ ಮಾಡಲಾಗಿದೆ, ಸಾಮೂಹಿಕವಾಗಿಯೇ ಅಲ್ಲ. ಹೌದು ತಾನೆ? ನನ್ನ ಬಾಲ್ಯದಿಂದ ನಾನು ಇದನ್ನು ಗಮನಿಸ್ತಾ ಇದ್ದೀನಿ. ಹೆಚ್ಚಿನ ವಯಸ್ಕರು ಮಕ್ಕಳನ್ನು ನೋಡಿದ ತಕ್ಷಣ ಏನಾದರೂ ಹೇಳ್ಕೊಡಕ್ಕೆ ನೋಡ್ತಾರೆ. ಯಾವುದು ತಮ್ಮ ಜೀವನದಲ್ಲಿ ಕೆಲಸ ಮಾಡಿಲ್ವೋ ಅವನ್ನೆಲ್ಲ. ನೀವು ಈ ಒಂದು ಪ್ರಮಾಣನ ನನ್ನ ಮುಂದೆ ಮಾಡಬೇಕು. ಏನಂದರೆ, ಈ ಕ್ಷಣದಿಂದ ನಿಮ್ಮ ಜೀವನದಲ್ಲಿ ಯಾವುದು ಕೆಲಸ ಮಾಡಿಲ್ವೋ ಅದನ್ನು ಬೇರೆಯವರಿಗೆ ದಾಟಿಸಲ್ಲ. ಹಲೋ. ಅತ್ಯಂತ ಒಳ್ಳೆಯದನ್ನು ಬೇರೆಯವರಿಗೆ ವರ್ಗಾಯಿಸೋಕ್ಕೆ ಆಗದಿದ್ದರೂ ಕನಿಷ್ಠ ಯಾವುದು ನಿಮಗೆ ಕೆಲಸ ಮಾಡಲಿಲ್ವೋ ಅದನ್ನು ಯಾರಿಗೂ ಕೊಡಬೇಡಿ. ಇದನ್ನು ನೀವು ಮಾಡ್ತೀರಾ? ಸಿಟ್ಟು ನಿಮಗೆ ಉಪಯೋಗವಾಗುತ್ತಾ? ಹಾಗಾಗಿ ಯಾರಿಗೂ ಅದನ್ನು ಕೊಡಬೇಡಿ. ದುಃಖದಿಂದ ನಿಮಗೆ ಪ್ರಯೋಜನ ಇದೆಯಾ? ಖಿನ್ನತೆ ನಿಮಗೆ ಕೆಲಸ ಮಾಡುತ್ತಾ? ಸೊ ಇಫ್ ಯು ಆರ್ ಆ್ಯಂಗ್ರಿ, ಇಫ್ ಯು ಆರ್ ಡಿಪ್ರೆಸ್ಡ್, ಯು ಆರ್ ಮಿಸರಬಲ್, ಜಸ್ಟ್ ಶಟ್ ಅಪ್. ಓಕೆ. ಹಾಗಾಗಿ ನಿಮಗೆ ಕೋಪ ಬಂದರೆ, ನೀವು ಖಿನ್ನತೆಯಲ್ಲಿದ್ದರೆ, ನೀವು ದುಃಖಿಯಾಗಿದ್ದರೆ ಬಾಯಿ ಮುಚ್ಚಿ ಸುಮ್ಮನೆ ಕೂತ್ಕೊಳ್ಳಿ, ಸರಿನಾ? ಒಂದು ಕಡೆ ಕೂತ್ಕೊಂಡು ಅದನ್ನು ಸಂಭಾಳಿಸ್ಕೊಳ್ಳಿ. ಆದರೆ ದುಃಖಿ ಜನರು ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಹಂಚ್ಕೋತಾ ಇರ್ತಾರೆ. ಅವರು ಖುಷಿಯಲ್ಲಿದ್ದಾಗ ಅವರು ಅಷ್ಟು ಮಾತಾಡಲಿಕ್ಕಿಲ್ಲ, ಅವರು ದುಃಖಿಯಾಗಿದ್ದಾಗ ತುಂಬ ಮಾತಾಡ್ತಾರೆ. ನೀವು ಇದರ ಕಾಳಜಿ ತಗೋತೀರಾ? ಯಾವುದು ನಿಮಗೆ ಕೆಲಸ ಮಾಡಲ್ವೋ ನೀವು ಅದನ್ನು ಬೇರೆಯವರಿಗೆ ಕೊಡಬೇಡಿ. ಇಷ್ಟು ಬುದ್ಧಿ ನಿಮಗೆ ಇರಬೇಕು, ಇಷ್ಟು ಅರಿವು ನಮ್ಮಲ್ಲಿರಬೇಕು. ನಿಮ್ಮ ಹತ್ರ ಅತ್ಯುತ್ತಮವಾದದ್ದು ಇರದೇ ಇದ್ದರೂ ಪರವಾಗಿಲ್ಲ, ಕನಿಷ್ಠ ಯಾವುದು ಕೆಲಸ ಮಾಡಲ್ವೋ ಅದನ್ನು ಬೇರೆಯವರಿಗೆ ವರ್ಗಾಯಿಸಬೇಡಿ. ನಿಮ್ಮ ಜೊತೆನೆ ಅದು ಸಾಯಲಿ. ನೀವು ಪರಮಾನಂದದಲ್ಲಿ ಇರಬೇಕು ಅನ್ನೋದು ನನ್ನ ಬಯಕೆ. ಆದರೆ ನೀವು ದುಃಖದಲ್ಲಿ ಸಾಯಬೇಕಂದ್ರೆ ಅದು ನಿಮಗೆ ಬಿಟ್ಟಿದ್ದು. ಆದರೆ ಕನಿಷ್ಠ ಪ್ರಪಂಚಕ್ಕೆ ನಿಮ್ಮ ರೋಗ ಅಂಟಿಸಬೇಡಿ, ಆಯ್ತಾ? ಎಸ್. ಹಾಗಾಗಿ ಇಷ್ಟು ಕಾಳಜಿ ಎಲ್ಲರೂ ತಗೋಬೇಕು. ನಿಮಗೆ ಕೆಲಸ ಮಾಡದ ಅವಿವೇಕಿ ವಿಷಯಗಳು ನಿಮ್ಮೊಳಗೆ ನಡೀತಾ ಇದ್ರೆ ನೀವು ಬಾಯಿ ಮುಚ್ಚಿ ಸುಮ್ಮನೆ ಕೂತ್ಕೋಬೇಕು ಅಷ್ಟೇ. ಚಿಲ್ಡ್ರನ್ ಆಲ್ಸೋ ಎಸ್. ನಿಮಗೆ ಯಾವುದಾದರೂ ಅದ್ಭುತವಾಗಿ ಕೆಲಸ ಮಾಡ್ತಿದ್ರೆ ಆಗ ಚಿಲಿಪಿಲಿ ಮಾಡಿ ನೋಡಿ. ಪಕ್ಷಿಗಳಿಗೂ ಇದು ಗೊತ್ತು. ಅವಕ್ಕೆ ಸಂತೋಷ ಆದಾಗ ಚಿಲಿಪಿಲಿ ಶಬ್ದ ಮಾಡುತ್ತವೆ, ದುಃಖದಲ್ಲಿದ್ದಾಗ ಸುಮ್ಮನೆ ಕೂತಿರುತ್ತವೆ.